ನಾನು ಕುಮಾರಸ್ವಾಮಿ ಮತ್ತು ದೇವೇಗೌಡರಿಗೆ ಕೇಳುತ್ತೇನೆ, ರಾಹುಲ್ ಗಾಂಧಿ ಗೆದ್ದರೆ ಎರಡು ಪ್ರಧಾನಮಂತ್ರಿ ಆಗುತ್ತಾರಾ ಎಂದು ಬಿಜೆಪಿ ಪಕ್ಷದ ನಾಯಕ ವೀರಪ್ಪ ಪಿ ಮುರಳೀಧರ್ ಪ್ರಶ್ನಿಸಿದ್ದಾರೆ. ಬೆಂಗಳೂರು ಮತ್ತು ಹೈದರಾಬಾದ್ನಲ್ಲಿ ಬಂಗಾಳಿ ಜನರು ಇದ್ದಾರೆ, ಅವರನ್ನು ಮರಳಿ ಅವರ ದೇಶಕ್ಕೆ ಕಳಿಸಬೇಕು, ಆದರೆ ರಾಹುಲ್ ಗಾಂಧಿ ಅವರನ್ನು ಉಳಿಸಿ ಕೆಲಸ ಮಾಡಿಸುತ್ತಿದ್ದಾರೆ. ನಾನು ಭಯೋತ್ಪಾದಕರ ವಿರುದ್ಧ ನಿಲ್ಲುತ್ತೇವೆ, ಆದರೆ ಎಲ್ಲ ಪಕ್ಷಗಳು ಒಂದು ಕಡೆ ಇವೆ. ಅಂತಾರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಿಜೆಪಿ ಪಕ್ಷದ ಸಂದರ್ಭದಲ್ಲಿ 300,000 ಕೋಟಿ ಹಣವನ್ನು ತಂದಿದ್ದೇವೆ. ಬೀದರ್ ಜಿಲ್ಲೆಯ ರೈಲ್ವೆ 13 ಹೊಸ ರೈಲುಗಳು ತಂದಿದ್ದೇವೆ. ಸಂಸದ ಭಗವತ್ ಖೂಬಾ ಇಂತಹ ಹಲವು ಯೋಜನೆ ತಂದಿದ್ದಾರೆ. ಖರ್ಗೆ ಉತ್ತರ ಕರ್ನಾಟಕ ತಮ್ಮ ಮನೆ ತರ ತೆಗೆದುಕೊಂಡಿದ್ದಾರೆ. ಹೋದ ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತ ಸಿಗದ ಕಾರಣ 38 ಮತ ಪಡೆದು ಕುಮಾರಸ್ವಾಮಿ ಅವರಿಗೆ ಸರ್ಕಾರ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ನಿರ್ಮಾಣಕ್ಕೆ 1,000 ಕೋಟಿ ಹಣ ಬಜೆಟ್ ಇತ್ತು, ಆದರೆ ಅದು ಕೂಡ ಕೆಲಸ ಮಾಡಿಲ್ಲ. ರೈತರಿಗೆ ಬೇಕಾದ ಕಬ್ಬು ಹಣ ಕೊಟ್ಟಿಲ್ಲ. ರೈತರು ಹೈರಾಣಾದರೂ ಅವರ ಹಣ ನೀಡಿಲ್ಲ. ಮೋದಿ ಸುನಾಮಿ ಇದೆ, ಅದರಲ್ಲಿ ಕಾಂಗ್ರೆಸ್ ಮನೆ ಹೋಗುತ್ತೆ. ಲಿಂಗಾಯತ ಧರ್ಮದ ಜನರಿಗೆ ಮೋಸ ಮಾಡುತ್ತಿದ್ದೀರಾ? ಧರ್ಮ ಒಡೆಯುವ ಕೆಲಸವನ್ನು ಮಾಡುತ್ತಿದ್ದೀರಾ? ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಲಿಂಗಾಯತರ ಮಧ್ಯೆ ಜಗಳ ಹಚ್ಚುತ್ತಿದ್ದೀರಾ ಎಂದು ಹೇಳಿದರು. ಕಾಗವಾಡ ಶಾಸಕ ಶ್ರೀಮಂತ್ ಪಾಟೀಲ್, ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ಮಾಜಿ ಶಾಸಕ ಕೆಪಿ ಮಗೇಣ್ಣವರ, ಬೆಳಗಾವಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷೆ ಶ್ರೀಮತಿ ಆಶಾತಾಯಿ ಐಹೊಳೆ, ಮಾಜಿ ಶಾಸಕರಾದ ಮೋಹನ್ ರಾವ್ ಶಹಾ, ಶಹಜಹಾನ್ ಡೊಂಗರ್ಗಾಮ್, ಕೆಪಿಸಿಸಿ ಸದಸ್ಯ ಕಿರಣ್ ಕುಮಾರ್ ಪಾಟೀಲ್, ದಿಗ್ವಿಜಯ ಪವಾರ ದೇಸಾಯಿ ಇವರು ಸಾಥ್ ನೀಡಿದರು. ಮೇರಾ ಸೀದಾ ಪೂಚನಾ ಹೈ ರಾಹುಲ್ ಗಾಂಧಿ ಜಿ ಉಸ್ ಪರ್ ಚುಪ್ ಹೈ ಇಸ್ಕಾ ಮತ್ಲಬ್ ಗಠಬಂಧನ್ ಕಿ ಸರ್ಕಾರ ಬನೇಗಿ ತೋ ದೇಶ್ ಮೇ ದೋ ಪ್ರಧಾನಮಂತ್ರಿ ಬನೇಂಗೆ ಕ್ಯಾ ಯೆ ಕಾಂಗ್ರೆಸ್ ದೋ ಪ್ರಧಾನಮಂತ್ರಿ ಬನಾನೆ ಜಾ ರಹೀ ಹೈ? ಅಬ್ ಮೈ ಕುಮಾರಸ್ವಾಮಿ ಜಿ ಸೇ ಔರ್ ದೇವೇಗೌಡ ಜಿ ಸೇ ಏಕ್ ಬಾತ್ ಔರ್ ಪೂಛ್ ರಹಾ ಹೂನ್, ರಾಹುಲ್ ಗಾಂಧಿ ಜಿ ಕೆ ಸಮರ್ಥನ್ ಮೇ ಜನತಾ ದಲ್ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಬನಾನಾ ಚಾಹಿಯೆ ಐಸಾ ಕಹ ರಹೆ ಹೈ ತೋ ಮೈ ಕುಮಾರಸ್ವಾಮಿ ಜಿ ಸೇ ಪೂಛನಾ ಚಾಹತಾ ಹೂನ್, ಆಪ್ಕಾ ಪ್ರಪೋಸ್ಡ್ ಕ್ಯಾಂಡಿಡೇಟ್ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಜೊ ಬನೇಗಾ वो कश्मीर से कन्याकुमारी तक संपूर्ण भारत का प्राइम मिनिस्टर बनेगा या उस भारत का प्राइम मिनिस्टर बनेगा जिसमें जम्मू कश्मीर नहीं रहे? इस पर चुप्पी रहने का मतलब होता है वोटों के लिए राजनीति हो और कश्मीर में अलग प्राइम मिनिस्टर पर जीतेंगे और यहाँ किसी और नाम पर जीतेंगे। इसमें हरगिज दो प्राइम मिनिस्टर नहीं हो सकते हैं और ये लड़ाई हम लड़ेंगे। देश को टुकड़ा करने वाले, देश को बांटने वाले और देश को अलग अलग प्राइम मिनिस्टर करने वाले राजनीतियों को भारतीय जनता पार्टी नहीं चलने देगी। ये बहुत बड़ा मुद्दा है। ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಯುಪಿ ಪೂರ್ವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ಅವರು ಶನಿವಾರ ಕೇರಳದ ಮಾನಂತವಾಡಿ ಸಾರ್ವಜನಿಕ ಸಭೆ ನಡೆಸಿದ್ದರು. ಪ್ರಧಾನಿ ಮತ್ತು ಬಿಜೆಪಿ ನೇತೃತ್ವದ ಸರ್ಕಾರದ ಮೇಲೆ ದಾಳಿ ನಡೆಸಿರುವ ಬಿಜೆಪಿ ಅಧಿಕಾರಕ್ಕೆ ಬಂದ ಕ್ಷಣದಲ್ಲಿ ಜನತೆಯ ನಂಬಿಕೆಗೆ ದ್ರೋಹ ತೋರಿತು ಮತ್ತು ಅಧಿಕಾರವನ್ನು ಯಾರು ಮರೆಯುತ್ತಿದ್ದಾರೆ ಎಂದು ಪ್ರಿಯಾಂಕಾ ಗಾಂಧಿ ಹೇಳಿದರು. 5 ವರ್ಷಗಳ ಹಿಂದೆ ಸರ್ಕಾರವು ಅಧಿಕಾರಕ್ಕೆ ಬಂದಿದ್ದು ಅದು ಬಹುಮತದೊಂದಿಗೆ ಮತ ಚಲಾಯಿಸಿದೆ. ಎಲ್ಲ ಬುದ್ಧಿವಂತಿಕೆಯಲ್ಲಿ ನಮ್ಮ ದೇಶದ ಜನರು ತಮ್ಮ ನಂಬಿಕೆಯನ್ನು ಮತ್ತು ಬಿಜೆಪಿ ಸರ್ಕಾರದ ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಆ ಸರ್ಕಾರವು ಅಧಿಕಾರಕ್ಕೆ ಬಂದ ಕ್ಷಣದಿಂದ ಆ ನಂಬಿಕೆಗೆ ದ್ರೋಹ ನೀಡಲು ಆರಂಭಿಸಿತು ಎಂದು ವಾದ್ರಾ ಹೇಳಿದರು. ರಾಯಚೂರಿನ ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿನಿ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಆರೋಪಿ ಯಾರೇ ಆಗಿದ್ದರೂ ಕ್ರಮ ಖಂಡಿತ ಎಂದು ಗೃಹ ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ಬೀದರ್ ನಗರದಲ್ಲಿ
ಲೋಕಸಭೆ ಚುನಾವಣೆ ಪ್ರಚಾರ ನಿಮಿತ್ತ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿನಿ ಸಾವಿಗೆ ತನಿಖೆಯಲ್ಲಿ ಯಾವುದೇ ಲೋಪ ಆಗಬಾರದು ಎಂದು ಡಿಜಿ ಐಜಿಪಿ ಅವರಿಗೆ ಸೂಚನೆ ನೀಡಿದ್ದೇನೆ. ಅಲ್ಲದೆ ಪ್ರಕರಣದ ಬಗ್ಗೆ ಖುದ್ದಾಗಿ ಮಾತನಾಡಿದ್ದೇನೆ. ಆರೋಪಿ ಎಷ್ಟೇ ಪ್ರಭಾವಿಯಾಗಿದ್ದರೂ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಸಹಕಾರ ಸಚಿವ ಬಂಡಪ್ಪ ಕಾಶಂಪೂರ್, ಗಣಿ ಮತ್ತು ಭೂ ವಿಜ್ಞಾನ ಸಚಿವ ರಾಜಶೇಖರ್ ಪಾಟೀಲ್, ಕ್ರೀಡಾ ಸಚಿವ ರಹೀಂ ಖಾನ್ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ತಿಳಿದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಯಾರು ಹದಿಮೂರರಲ್ಲಿ ಆಗಿದ್ದು ಹೇಳಿದ್ರು, ಪಾಸ್ ಆಗಿ ಪಡ್ಕೊಂಡು ಎಲ್ಲ ಮಾಡಿ ಹೇಳಿದ್ರು. ಅವತ್ತು ಬಂದಿದೆ, ಅದ್ ನೋಡ್ಕೊಂಡು ನೀವು ಅದ್ರ ಮ್ಯಾಗೆ ನೀವು ನಿರ್ಣಯ ತೆಗೆದುಕೊಳ್ಳಿ. ಈಗ ಅದ್ರ ಮೇಲೆ ಈಗಾಗಲೇ ನೀವೊಂದು ಪ್ರಶ್ನೆ ಕೇಳಿದ್ರೆ ನಿಮ್ಮ ಕಂಡಕ್ಟ್ ಆಗ್ತದೆ. ಈಗಾಗಲೇ ವಿಜಯವಾಣಿ ಮೇಲೆ ಸ್ಟ್ರಿಕ್ಚರ್ಸ್ ಪಾಸ್ ಮಾಡಿದ್ದಾರೆ ಇದರಲ್ಲಿ, ಎಲೆಕ್ಷನ್ ಕಮಿಷನ್ ಅಲ್ಲಿ. ಅದು ಒಂದು ಫೇಕ್ ಲೆಟರ್. 2017 ಕೇಳಿ, 2017ರಲ್ಲಿ ಅತ್ಯಂತ ಚುನಾವಣೆಗಿಂತ ಮುಂಚಿತ 2 ದಿವಸ ಮೊದಲ ನಾವು ಇಂತ ಕೊಟ್ಟಿ ಲೆಟರ್, ನಮ್ ಬಿಎನ್ಡಿ ಸಂಸ್ಥೆ ಸವಾಲು ಕೊಟ್ಟಿ ಲೆಟರ್. ಯಾರೊಬ್ಬ ಪೋಸ್ಟ್ ಕಾರ್ಡ್ ಅಂತ ಹೇಳಿ ಪ್ರಿಂಟ್ ಮಾಡಿಸಿದ, ನಾವ್ ಅದನ್ನ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಮಾಡಿದ್ವಿ. ಮುಂದೆ ಅವ್ನೇನ್ ಮಾಡಿದ, ಅದನ್ನ ಇಲ್ಲ ಯಾರೋ ಒಬ್ರು ಕೊಟ್ಟಿದ್ರು ನನ್ಗ, ಅವ್ನು ಸಿಗ್ತಾ ಫೋನ್ ಮಾಡಿದ್ರೆ ಅವ್ನು ಸಿಗ್ತಾ ಇಲ್ಲ ಅಂತ ಹೇಳಿ ನನ್ನ ಹ್ಯಾಂಡಲ್ ನಾ ತೆಗಿತೀನಿ, ಅದು ಅಥೆಂಟಿಸಿಟಿ ಇಲ್ಲ ಅಂತ ಅವಾಗ ಬಿಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಕೊಡಿದ್ವಿ. ಈಗ ಮೊನ್ನೆ ವಿಜಯ ಮಾಡಿದ್ರು ಉಪೇಕ್ಷಿಸಿ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಮ್ಯಾಲೇನೋ ಹೆಡಿಂಗ್ ಹಾಕಿ ಒಂದು ಫುಲ್ ಪೇಜ್ ವಿಜಯವಾಣಿ ಯಾರ್ದು, ಸಂಕೇಶ್ ಅವರು 3 ಸಲ ಬಿಜೆಪಿ ಸಂಸದರು, RSS ನವರು, ಒಂದ್ಸಲ MLC ಆಗಿದ್ದಾರೆ. ಆ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ರು. ನಾನು ಎಲೆಕ್ಷನ್ ಕಮಿಷನ್ಗೆ ಮೊನ್ನೆ 17 ತಾರೀಕಿಗೆ ಬರಬೇಕಾಗಿತ್ತು, ನಾ ಯಾಕೆ ಬರಲಿಲ್ಲ ಅದಕ್ಕೆ ಬಂದೆ. ಎಲೆಕ್ಷನ್ ಕಮಿಷನ್ ಬಂದು ಬಹುಶಃ ಬಂದಿರ್ಬೇಕಲ್ಲ, ಎಲೆಕ್ಷನ್ ಕಮಿಷನ್ ಅವರು ಇಂಡಿಕ್ಟ್ ಮಾಡಿದಾರ. ಈ ವಿಷಯವನ್ನ ಅವ್ರು ಮಾಡಬಾರ್ದು ಅಂತೇಳಿ ಇನ್ನು ಉಳಿದಂತಹ ಕಾನೂನು ಕ್ರಮ, ಯಾಕಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಿಸಿಲ್ಲ, ನಮ್ಮ ಬಿಎನ್ಡಿ ಸಂಸ್ಥೆ ಲೆಟರ್ ಆಟ್ ಬಂದಿದೆ ನನ್ನ ಹೆಸರಿರೋದ್ರಿಂದ. ಅದನ್ನ ನಾವು ನಮ್ಮ ಇದರಿಂದ ನಾನು ಎಲ್ಲಾ ಕಾನೂನು ರೀತಿ ಕ್ರಮ, ಪ್ರೆಸ್ ಕೌನ್ಸಿಲ್ ಇರ್ಬೋದು, ಡಿಫಾಮೇಷನ್ ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಯಾವ್ಯಾವ ಇರೋದೋ ಅದನ್ನ ಮಾಡ್ತೀವಿ.